ನಮಸ್ತೆ ಮಿತ್ರರೇ, ಇವತ್ತು ನಾವು ಕುಮಾರ್ ಪಂತ್ ಕಮ್ಯುನಿಟಿ ಟಾಕ್ಸ್ ಎಪಿಸೋಡ್ 2 ಲಕ್ಷ್ಮೇಶ್ ಹೆಗಡೆ ಸೋಂದಾ ಅವರ ಒಟ್ಟಿಗೆ ಸ್ಟಾರ್ಟ್ ಮಾಡೋಣ. ಅವರು ಮಂಗಳೂರಿನ ಒಂದು ಪ್ರತಿಷ್ಠಿತ ಕಾಲೇಜಿನ ಪ್ರಿನ್ಸಿಪಾಲರು, ಹಾಗೆ 15 ವರ್ಷಗಳಿಂದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಿಸ್ಟಾರಿಕಲ್ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದರು. ಸೊ ಅವರು ಎಸ್ಪೆಷಲಿ ಸೋಂದಿ ಡೈನೆಸ್ಟಿಯಲ್ಲಿ ತುಂಬ ಇತಿಹಾಸವನ್ನು ಸಂಶೋಧನೆ ಮಾಡಿದ್ದಾರೆ. ಇವರು ಸೋಂದಿಯ ಇತಿಹಾಸ ಅಧ್ಯಯನ ಮಾಡುವಾಗ ಆ ಸಮಯದಲ್ಲಿ ಸಿಕ್ಕ ಪ್ರಮುಖ ವ್ಯಕ್ತಿ ಹೆಸರು ಹೆಂಜನಾಯಕ. ಬನ್ನಿ ಮಿತ್ರರೇ, ನಮ್ಮ ಇತಿಹಾಸದಲ್ಲಿ ಮರೆತು ಹೋದ ವೀರಸೇನಾನಿ ಹೆಂಜನಾಯಕ ಅವರ ಬಗ್ಗೆ ಲಕ್ಷ್ಮೇಶ್ ಹೆಗಡೆ ಸೋಂದಾ ಅವರಿಂದ ತಿಳಿಯೋಣ. ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಶ್ರೀನಿವಾಸ್ ನಾಯ್ಕ್. ಇದು ನಮ್ಮ 2ನೇ ಎಪಿಸೋಡ್ ಕುಮಾರ್ ಪಂತ್ ಕಮ್ಯುನಿಟಿ ಟಾಕ್ಸ್ ಅಂತ. ಸೊ ಈ ಸಲ ನಮ್ಮ ಗೆಸ್ಟ್ ಲಕ್ಷ್ಮೇಶ್ ಹೆಗಡೆ ಸೋಂದಾ. ಸೊ ಇವರು ಒಂದು ಹಿಸ್ಟೋರಿಯನ್. ಸೊ ಇವರು 15 ಇಯರ್ಸಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಹಿಸ್ಟ್ರಿ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಿಟ್ಟು 13 ಬುಕ್ಸ್ ಬರೆದಿದ್ದಾರೆ, 2 ಸ್ಟೇಟ್ ಅವಾರ್ಡನ್ನು ಗೆದ್ದಿದ್ದಾರೆ, ಮತ್ತು ಲೋಕಲ್ ಹಿಸ್ಟ್ರಿಯನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇರ್ತಾರೆ. ಸೊ ಇದ್ರ ಬಿಟ್ಟು ಮತ್ತು ಯೂತ್ಗೆ ಹಿಸ್ಟ್ರಿ ಬಗ್ಗೆ ಜಾಗೃತಿ ಎಲ್ಲ ಇವೆಂಟ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಸೊ ನಮಸ್ಕಾರ ಲಕ್ಷ್ಮೀ ಸರ್. ಸರ್, ನಿಮ್ಮ ಬಗ್ಗೆ ನಾವು ಭಾಳಷ್ಟು ಕೇಳಿದ್ದೀವಿ. ಸೊ ಈ ಸಲ ನಮ್ಮದು ಕುಮಾರ್ ಪಂತ್ ಬಗ್ಗೆ ಎಕ್ಸ್ಪ್ಲೋರ್ ಮಾಡಬೇಕಂತ ಹೇಳ್ಕೊಂಡು ನಿಮಗೆ ಅಪ್ರೋಚ್ ಮಾಡಿದ್ವಿ. ಸೊ ನಿಮಗೆ ಇದು ಹಿಸ್ಟ್ರಿ ಬಗ್ಗೆ ಹೇಗೆ ಇಂಟ್ರೆಸ್ಟ್ ಬಂತು? ನಮ್ಮದು ಎಸ್ಪೆಷಲಿ ಉತ್ತರ ಕನ್ನಡ ಬಗ್ಗೆ ನೀವು ಭಾಳಷ್ಟು ರಿಸರ್ಚ್ ಮಾಡ್ತಾ ಇದ್ದೀರಿ, ನಮ್ಮದು ಇದು ಸಮಾಜದ ಬಗ್ಗೆ ಇಲ್ಲ ಕಮ್ಯುನಿಟಿ ಬಗ್ಗೆ, ಮತ್ತು ಭಾಳಷ್ಟು ಇದು ನೋಡ್ತಾ ಇದ್ದೀರಿ. ನಿಮಗೆ ಇಂಟ್ರೆಸ್ಟ್ ಹೇಗೆ ಬಂತು ಸರ್ ಇದರಲ್ಲಿ? ಮೊದಲನೇದಾಗಿ ಇಂಥದ್ದೊಂದು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನು ನೀವು ಹಾಕಿಕೊಂಡಿದ್ದು ಬಹಳ ಶ್ಲಾಘನೀಯವಾದಂತಹ ಸಂಗತಿ. ಅದಕ್ಕೆ ನಿಮ್ಮ ಸಂಘಟನೆಗೆ ನಾನು ಆರಂಭದಲ್ಲಿ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಇನ್ನು ಇತಿಹಾಸದ ಕಡೆಗೆ, ಸಂಶೋಧನೆ ಕಡೆಗೆ ನನ್ನ ಆಸಕ್ತಿ ಅಂತ ಬಂದಾಗ, ನಾನು ಎಂ ಎ ಮಾಡುವಂಥ ಸಂದರ್ಭದಲ್ಲಿ, ಸ್ನಾತಕೋತ್ತರ ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಧಾರವಾಡ ವಿಶ್ವವಿದ್ಯಾಲಯದಲ್ಲಿ, ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ, ಅದರ ಜೊತೆಯಲ್ಲೇ ಒಂದು ಪ್ರತ್ಯೇಕ ಕೋರ್ಸನ್ನು ಅಧ್ಯಯನ ಮಾಡಲಿಕ್ಕೆ ತೊಡಗಿದೆ. ಶಾಸನಶಾಸ್ತ್ರ ಅಂತ, ಅದು ಎಪಿಗ್ರಫಿ ಅಂತ. ಅಲ್ಲಿ ನನಗೆ ಡಾಕ್ಟರ್ ಆರ್ ಎಂ ಷಡಕ್ಷರಯ್ಯ ಅಂತ ಒಬ್ಬರು ಗುರುಗಳು, ಜೊತೆಯಲ್ಲಿ ಡಾಕ್ಟರ್ ರವಿ ಕೋರಿ ಶೆಟ್ಟರ್ ಅಂತ ಆರ್ಕಿಯಾಲಜಿ ಪ್ರೊಫೆಸರ್, ಅವರಿಬ್ಬರು ಕೇವಲ ಪಾಠ ಮಾಡುವುದಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ. ಅಫ್ಕೋರ್ಸ್ ಉಳಿದವರು ಕೆಲಸ ಮಾಡ್ತಾಯಿದ್ರು ಭಾಳ ಚೆನ್ನಾಗಿ, ಆದರೆ ವಿಶೇಷವಾಗಿ ಈ ಇಬ್ಬರು ಪ್ರೊಫೆಸರ್ಗಳು ಫೀಲ್ಡ್ ವರ್ಕ್ನಲ್ಲಿ ತುಂಬ ತಮ್ಮನ್ನು ತಾವು ತೊಡಗಿಸ್ಕೊಂಡು ಬೇರೆ ಬೇರೆ ಎಲ್ಲ ಕಡೆಗೆ ಹೋಗಿ ಫೀಲ್ಡ್ ವರ್ಕ್ ಮಾಡಿ ಶಾಸನಗಳನ್ನು ಕಂಡುಹಿಡಿಯುವುದು ಅಥವಾ ಶಿಲಾಯುಗ ಕಾಲದ ಕುರುಹುಗಳನ್ನು ಕಂಡುಹಿಡಿಯುವುದು ಈ ಥರ ಎಲ್ಲ ಮಾಡ್ತಾಯಿದ್ದು, ಅದೆಲ್ಲ ಪೇಪರ್ಗಳಲ್ಲಿ ಬರ್ತಾ ಇತ್ತು. ನನಗೆ ಅವರ ಸಾಧನೆ ಒಂದು ಸ್ಫೂರ್ತಿ ಆಗಿಬಿಡ್ತು, ಏನೋ ಒಂದು ಕ್ರೇಜ್ ಹುಟ್ಕೊಳ್ತು ನನಗೆ. ಓ, ಈ ಥರ ಪ್ರಾಚೀನ ಕಾಲದ ಕುರುಹುಗಳನ್ನು ಕಂಡುಹಿಡಿಯುವುದರಲ್ಲಿ ಏನೋ ಒಂದು ವಿಶಿಷ್ಟವಾದಂತಹ ಸಂತೋಷ ಇದೆ ಹೇಳುವಂಥ ಫೀಲು ಅಲ್ಲಿಂದ ನನಗೆ ಪ್ರಾರಂಭ ಆಗಿ ಸಂಶೋಧನೆಯ ಕಡೆ ಮುಖ ಮಾಡಲಿಕ್ಕೆ ಅದೊಂದು ಕಾರಣ ಆಯಿತು. ಜೊತೆಯಲ್ಲಿ ನಾವು ಆ ಟೈಮಲ್ಲಿ ಫೀಲ್ಡ್ ವರ್ಕಿಗೆ ನಮ್ಮನ್ನು ಕರ್ಕೊಂಡು ಹೋದಾಗ ನಾನು ಅಚಾನಕ್ಕಾಗಿ ಯಾವುದೋ ಒಂದು ಶಾಸನವನ್ನು ಕಂಡುಹಿಡಿದೆ, ಆ ಬೆಳಗಾಂ ಜಿಲ್ಲೆ ಖಾನಾಪುರದಲ್ಲಿ ಆ ಸಂದರ್ಭದಲ್ಲಿ ಇರಬೇಕು, ಪ್ರದೇಶ ನೆನಪಿಲ್ಲ ಕರೆಕ್ಟಾಗಿ. ಸೊ ಅದು ನನಗೆ ಕೊಟ್ಟಂತಹ ಸಂತೋಷ ಇದೆಯಲ್ಲ, ಮೊದಲನೇ ಶಾಸನವನ್ನು ನಾನು ಗುರುತಿಸಂತಹ ಕಂಡುಹಿಡಿದಂಥ ಸಂದರ್ಭದಲ್ಲಿ ಅದು ಕೊಟ್ಟ ಸಂತೋಷ, ಆ ಕ್ಷೇತ್ರದಲ್ಲಿ ನಾನು ಇನ್ನೂ ಆಳವಾಗಿ ಇನ್ನೂ ಪರಿಣಾಮಕಾರಿಯಾಗಿ ಮುಂದುವರಿಲಿಕ್ಕೆ ಒಂದು ನಾಂದಿ ಆಯಿತು. ಹೀಗಾಗಿ ನಾನು ಇನ್ಮೇಲೆ ಇದೇ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಬೇಕು ಅಂತ. ಎಷ್ಟರ ಮಟ್ಟಿಗೆ ಅಂದರೆ, ನಾನು ಉದ್ಯೋಗಕ್ಕಿಂತ ಹೆಚ್ಚಾಗಿ ಇದಕ್ಕೆ ಪ್ರಾಮುಖ್ಯತೆಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿಬಿಟ್ಟೆ. ಆರಂಭದಲ್ಲಿ ಇಮಿಡಿಯೇಟ್ಲಿ ಆಫ್ಟರ್ ಮೈ ಪಿ ಜಿ ಐ ಹವ್ ಗಿವನ್ ಸ್ಪೆಷಲ್ ಕಾನ್ಸಂಟ್ರೇಟ್ ಟು ರಿಸರ್ಚ್ ಓನ್ಲಿ ರಾದರ್ ದ್ಯಾನ್ ಮೈ ಜಾಬ್ಸ್ ಆ್ಯಂಡ್ ಎವ್ರಿಥಿಂಗ್. ಸೊ ಅಲ್ಲಿಂದ ಪ್ರಾರಂಭಗೊಂಡಂಥ ಈ ಒಂದು ಸಂಶೋಧನೆ ಹೇಳುವಂಥ ಒಂದು ಹುಡುಕಾಟದ ಪ್ರಕ್ರಿಯೆ ಇಲ್ಲಿವರೆಗೂ ಸುಮಾರು ಒಂದು 15-16 ವರ್ಷಗಳ ಕಾಲದಲ್ಲಿ ಅನೇಕ ಶಾಸನಗಳು, ವೀರಗಲ್ಲುಗಳು ಅಥವಾ ದೇವಾಲಯದ ಕುರುಹುಗಳು ಅಥವಾ ಸಾಮುದಾಯಿಕ ಸಂಗತಿಗಳು ಈ ಥರದ್ದೆಲ್ಲ ಕಂಡುಹಿಡಿಯಲಿಕ್ಕೆ ಅಥವಾ ಆ ಬಗ್ಗೆ ತಲಸ್ಪರ್ಶಿ ಅಧ್ಯಯನಕ್ಕೆ ಅವಕಾಶವನ್ನು ಮಾಡಿಕೊಡ್ತು. ಜೊತೆಯಲ್ಲಿ
ಉತ್ತರ ಕನ್ನಡ ಜಿಲ್ಲೆ ನಾನು ಅಂದುಕೊಳ್ಳುವುದೇನು ನಾನು ಭಾವಿಸುವುದೇನು ಅಂತಂದರೆ ವಿಶೇಷವಾಗಿ ನಮ್ಮ ನೆಲದ ಸಂಗತಿಗೆ ನಾನು ಪ್ರಥಮ ಆದ್ಯತೆ ಕೊಡುವನು. ರಾಷ್ಟ್ರ ರಾಜ್ಯ ಅದು ಬಹಳ ಮುಖ್ಯನೇ. ನೇರವಾಗಿ ನಾವು ರಾಷ್ಟ್ರದ ಇತಿಹಾಸಕ್ಕೆ ಹೋಗುವುದಕ್ಕಿಂತ ಮೊದಲು ನಮ್ಮ ಜಿಲ್ಲೆಯ ಇತಿಹಾಸ, ಯಾಕೆಂದರೆ ಅದ್ಭುತವಾದಂತಹ ಸಾಂಸ್ಕೃತಿಕ ಪರಂಪರೆ ಇರುವಂತಹ ಜಿಲ್ಲೆ ಉತ್ತರ ಕನ್ನಡ. ಹೀಗಾಗಿ ಉತ್ತರ ಕನ್ನಡದ ತಲಸ್ಪರ್ಶಿ ಐತಿಹಾಸಿಕ ಅಧ್ಯಯನಕ್ಕೆ ನಾನು ತೊಡಗಿಸಿಕೊಳ್ಳಬೇಕು ಹೇಳುವಂಥ ಇಚ್ಛೆ ನನ್ನಲ್ಲಿ ಮೂಡಲಾಗಿ ನಾನು ವಿಶೇಷವಾದಂಥ ಗಮನವನ್ನು ಉತ್ತರ ಕನ್ನಡಕ್ಕೆ ಕೊಟ್ಟೆ. ಅಂಥ ಒಂದು ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದ ಅನೇಕ ಆಯಾಮಗಳು ದೊರಕಿದವು. ಅಂಥ ಒಂದು ಸಂದರ್ಭದಲ್ಲಿ ನನ್ನ ಗಮನ ಸೆಳೆದಂತಹ ವ್ಯಕ್ತಿ ಅಂತಂದರೆ ಕೋಮಾರ ಕ್ಷತ್ರಿಯ ಪಂಥದ ನಮ್ಮೆಲ್ಲರ ಹೆಮ್ಮೆಯ ನಾಯಕನಾದಂಥ ಹೆಂಜೆ ನಾಯಕ. ಹೀಗಾಗಿ ಅಲ್ಲಿಂದ ಆತನ ಒಂದು ಸಣ್ಣ ಕುರುಹು ನನಗೆ ದೊರಕಿದ ಪರಿಣಾಮವಾಗಿ ಇವನ ಕುರಿತು ವಿಶೇಷವಾದಂಥ ಅಧ್ಯಯನ ನಾನು ಮಾಡಬೇಕು ಅಂತ ಪ್ರಾರಂಭ ಮಾಡಿ ಸುಮಾರು 2007 or 2008 ಇರಬಹುದು, ಅಲ್ಲಿಂದ ನಾನು ಪ್ರಾರಂಭ ಮಾಡಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಹಾಕ್ಕೊಂಡೆ. ಅದು ತುಂಬ ಜನರನ್ನು ತಲುಪಿ ಬಹಳ ಒಳ್ಳೆಯ ಒಂದು ಪರಿಣಾಮವನ್ನು ಮೂಡಿತು. ಅಲ್ಲಿಂದ ನಾನು ಈ ಹೆಂಜೆ ನಾಯಕನ ಕುರಿತು ಅನೇಕ ಸಂಗತಿಗಳನ್ನು ಹುಟ್ಟಾಕಲಿಕ್ಕೆ ಪ್ರಾರಂಭ ಮಾಡಿದೆ. ಒಂದು ಪುಸ್ತಕವನ್ನು ಕೂಡ ಬರೆದೆ, ಅದಿನ್ನೂ ಪಬ್ಲಿಷ್ ಆಗಿಲ್ಲ. ಆ ಪುಸ್ತಕ ಇನ್ನೇನು ಪಬ್ಲಿಷ್ ಆಗುತ್ತೆ. ಸೊ ಅವನ ಕುರಿತಾದಂತೆ ಒಂದು ಕೃತಿಯನ್ನು ಕೂಡ ಬರೆದು ಕೊಟ್ಟಿದ್ದೇನೆ. ಸೊ ಅದು ಇನ್ನೇನು ಕೆಲವು ತಿಂಗಳುಗಳಲ್ಲಿ ಬರಬಹುದು. ಸೊ ಇನ್ನೂ ಹೆಂಜೆ ನಾಯಕನ ಕುರಿತಂತೆ ಸಾಕಷ್ಟು ಮಾಹಿತಿಗಳು ಬರಲಿಕ್ಕಿದೆ, ನನಗೂ ಒಂದಷ್ಟು ಮಾಹಿತಿಗಳು ಸಿಕ್ಕಿವೆ. ಹೀಗಾಗಿ ಒಂದು ಅವನ ಕುರಿತ ಸಿಕ್ಕಂತಹ ಮಾಹಿತಿ ಅವನ ಕುರಿತಾಗಿ ಇನ್ನೂ ಸಾಕಷ್ಟು ಮಾಹಿತಿಗಳನ್ನು ತೊಡಗಿಸಿಕೊಳ್ಳಿಕ್ಕೆ ಅಧ್ಯಯನ ಮಾಡಲಿಕ್ಕೆ ನನಗೊಂದು ಪ್ರೇರಣೆ ಆಯಿತು. ಸರ್, ನಮ್ಮ ಹೆಂಜನಾಯಕ ಬಗ್ಗೆ, ನಮ್ಮದು ವೀರ ಹೆಂಜನಾಯಕ ಅವರ ಬಗ್ಗೆ ನಮ್ಮ ಸಮಾಜಕ್ಕೆ ಬಹಳಷ್ಟು ಕಡಿಮೆ ಇನ್ಫಾರ್ಮೇಶನ್ ಇದೆ. ಸೊ ನಿಮಗೆ ನಿಮ್ಮ ಮುಖಾಂತರ ಅದ್ರ ಬಗ್ಗೆ ತುಂಬ ಜಾಸ್ತಿ ಡೀಟೇಲ್ಸ್ ನಮಗೆ ಹೇಳಿದ್ರೆ ಒಳ್ಳೇದಾಗ್ತಿತ್ತು. ನಮ್ದು ಖಂಡಿತ ಖಂಡಿತ ಖಂಡಿತ, ಎಸ್ಪೆಷಲಿ ನಮ್ದು ಯೂತ್ ಅವರಿಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲ, ಪುಸ್ತಕದಲ್ಲಿ ಯಾರು ಓದಲ್ಲ. ನಿಜ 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 ನಿಜ. ಈಗ ವಿಡಿಯೋ ರೂಪದಲ್ಲಿ ನಾವು ಇದನ್ನು ಎಲ್ಲ ಅವರಿಗೆ ತಲುಪಿಸಿದರೆ ಸ್ವಲ್ಪ ಈಸಿ ಆಗುತ್ತೆ ಅಂತ. ಖಂಡಿತ, ಅದು ಒಳ್ಳೆ ಪ್ರಯತ್ನ. ಈ ಕಾಲಕ್ಕೆ ಪೂರಕವಾಗಿ ನಮ್ಮ ಪ್ರಯತ್ನಗಳೆಲ್ಲ ಇದ್ರೆ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಓದುಗರ ಸಂಖ್ಯೆ ಕ್ಕಿಂತ ನೋಡುವವರ ಸಂಖ್ಯೆ ಕೇಳುವವರ ಸಂಖ್ಯೆ ಹೆಚ್ಚಾದ ಕಾಲ ಇದು. ಆ ಹಿನ್ನೆಲೆಯಲ್ಲಿ ಈ ಥರದ ಪ್ರಯತ್ನಗಳು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ನೋಡಿ, ಹೆಂಜೆ ನಾಯಕ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ನಮ್ಮ ಮೈಯೆಲ್ಲ ರೋಮಾಂಚನ ಆಗ್ತದೆ. ಅಂಥ ಒಂದು ಅದ್ಭುತವಾದಂಥ ವ್ಯಕ್ತಿ, ಅದ್ಭುತವಾದಂಥ ವ್ಯಕ್ತಿತ್ವ. ಆದರೆ ಅನ್ಫಾರ್ಚುನೇಟ್ ಥಿಂಗ್ ಅಂತಂದರೆ ಹೀ ವಾಸ್ ಅ ಫಾರ್ಗೊಟನ್ ಹೀರೋ, ಬಟ್ ಹೀ ಶುಡ್ ಬಿ ಅನ್ಫಾರ್ಗೊಟನ್ ಹೀರೋ ಅಲ್ವಾ? ಅವನು ದುರದೃಷ್ಟವಶಾತ್ ಮರೆತು ಹೋದ ಮಹಾನಾಯಕ ಆಗಿಬಿಟ್ಟಿದ್ದಾನೆ. ಆದರೆ ನಾನು ಕೆಲವು ವರ್ಷಗಳ ಹಿಂದೆ ಆತನ ಬಗ್ಗೆ ಇದು ಲೇಖನ ಬರೆಯುವಾಗ ಕೊಟ್ಟಂಥ ಶೀರ್ಷಿಕೆ ನನಗೆ ಈಗ ನೆನಪಾಗ್ತಾ ಇದೆ, ಜನ ಮರೆತರು ಮನ ಮರೆಯದ ಹೆಂಜೆ ನಾಯಕ ಅಂತ ಕೊಟ್ಟಿದ್ದೆ ನಾನು. ಅಂದರೆ ಜನ ಮರೆತು ಬಿಟ್ಟಿದ್ದಾರೆ, ಆದರೆ ಅವನ ಬಗ್ಗೆ ತಿಳ್ಕೊಂಡಾಗ ಮನಸ್ಸು ಏನಿದೆಯಲ್ಲ ಯಾವತ್ತೂ ಅವನನ್ನು ಮರೆಯಲ್ಲ. ಅಷ್ಟೊಂದು ಅದ್ವಿತೀಯವಾದಂಥ ಸಾಧನೆಯನ್ನು ಮಾಡಿದಂಥ ವ್ಯಕ್ತಿ. ಇನ್ನು ಆತನ ಸಾಧನೆಯನ್ನು ನಾನು ಹೇಳ್ತಾ ಹೋದರೆ ಕೋಮಾರ ಪಂಥದ, ಕ್ಷತ್ರಿಯ ಪಂಥದ ಒಬ್ಬ ಕುವರ ಕೋಡಿ ಭಾಗದಲ್ಲಿ 1736 ಜನಿಸ್ತಾನೆ. ಮನೆತನ ಎಂಥ ಮನೆತನ ಅಂತಂದರೆ ಅದು ಕ್ಷತ್ರಿಯ ಮನೆತನ. ಏನು, ಸದಾಕಾಲ ನಾಡಿಗಾಗಿ ತುಡಿಯುವ ಮನಸ್ಥಿತಿ ಉಳ್ಳಂಥ ಮನೆತನ ಅವನ ಮನೆತನ. ಅಂತಂದರೆ ನಾಡಿನ ರಕ್ಷಣೆಯೇ ಪ್ರಧಾನ ಹೇಳುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಆ ನಿಟ್ಟಿನಲ್ಲಿ ಹೋರಾಟ ಮಾಡುವಂಥ ಒಂದು ಮನೋಭಾವ ಹೊಂದಿದ ಮನೆತನ ಅದು, ಅವನ ಮನೆತನ ಅಂತಂದರೆ. ಯಾಕೆಂತಂದರೆ ಅವನ ಅಜ್ಜ, ಲಿಂಗಪ್ಪ ನಾಯಕ, ತಂದೆ ಇವರೆಲ್ಲರೂ ವಿಜಯನಗರ ಸಾಮ್ರಾಜ್ಯದಲ್ಲಿರ್ಬೋದು, ಕೆಳದಿ ಸಾಮ್ರಾಜ್ಯದಲ್ಲಿರ್ಬೋದು, ಅಲ್ಲೆಲ್ಲ ಸೈನಿಕರಾಗಿ ಅಥವಾ ಅದಕ್ಕಿಂತ ಮೇಲಿನ ಹುದ್ದೆಯಲ್ಲಿ ಕೆಲಸ ಮಾಡಿದವರು. ಹೀಗಾಗಿ ಅಂಥದ್ದೊಂದು ಒಳ್ಳೆಯ ಕ್ಷಾತ್ರ ಪರಂಪರೆ ಇದ್ದಂಥ ಮನೆತನ ಇವನ ಮನೆತನ, ಈ ಹೆಂಜೆ ನಾಯಕನ ಮನೆತನ. ಅವನನ್ನು ಎರಡು ರೀತಿ ಹೆಸರಲ್ಲಿ ಕರೀತಾರೆ. ಉಲ್ಲೇಖಗಳಿರುವುದು ಹೆಂಜಾ ನಾಯಕ ಅಂತಲೂ ಇದೆ. ಸಾಮಾನ್ಯವಾಗಿ ನನಗೆ ಸಿಕ್ಕ ಅನೇಕ ದಾಖಲೆಗಳಲ್ಲಿ ಹೆಂಜಾ ನಾಯಕ ಅಂತ ಇದೆ, ಕೆಲವು ದಾಖಲೆಗಳಲ್ಲಿ ಹೆಂಜೆ ನಾಯಕ ಅಂತಲೂ ಇದೆ. ನಾನು ಒಪ್ಪಿಕೊಳ್ಳುವಂಥದ್ದು, ನನಗೆ ಇಷ್ಟವಾಗಿದ್ದು ಹೆಂಜೆ ನಾಯಕ ಅಂತಾನೆ. ಹೀಗಾಗಿ ನಾನು ಅದೇ ರೀತಿಯಲ್ಲೇ ಪ್ರಯೋಗಿಸ್ತೇನೆ ಅಂತನಪ್ಪ, ಹೆಂಜೆ ನಾಯಕ ಅಂತಾನೆ. ಸೊ ಅಂಥ ಒಂದು ಮನೆತನದಲ್ಲಿ ಜನಿಸಿದಂಥ ಹೆಂಜೆ ನಾಯಕ
ಬಾಲ್ಯವೆಲ್ಲ ಕೋಡಿ ಭಾಗದಲ್ಲಿ ಕಳೀತಾನೆ. ಮತ್ತು ತಂದೆ ಅಜ್ಜನ ಒಂದು ಸಾಧನೆಯ ಬದುಕು ಅವನಲ್ಲೊಂದು ಸ್ಫೂರ್ತಿಯ ಸೆಲೆಯಾಯಿತು. ಯಾವಾಗಲೂ ಹಾಗೆ ಒಂದು ಕುಟುಂಬದಲ್ಲಿ ಸಾಧಕರಿದ್ದರೆ ಆ ಕುಟುಂಬದ ಮುಂದಿನ ತಲೆಮಾರಿನ ಜನರಿಗೆ ಒಂದು ಪ್ರೇರಣೆ ಆಗ್ತದೆ ಸಹಜವಾಗಿ ಹಿಂದೆ. ಆದರೆ ಈ ಕಾಲ ಬೇರೆ. ಈ ಕಾಲದಲ್ಲಿ ಏನಿದೆ ಅಂದರೆ ಸಾಧನೆ ಮಾಡಿದವರ ಮಕ್ಕಳೆಲ್ಲ ಸಾಧಕರನ್ನು ಭವಿಷ್ಯದಲ್ಲಿ ವೇದನೆ ಮಾಡುವ ಹಾಗೆ ಮಾಡಿಬಿಡ್ತಾರೆ. ಏನೋ ಪರಿಸ್ಥಿತಿ ಆ ಥರ ಆಗಿದೆ ಈಗ. ತಂದೆ ಅಜ್ಜ ಎಲ್ಲ ಬಹಳ ದೊಡ್ಡ ಹೆಸರು ಮಾಡಿ ಸಾಧನೆ ಮಾಡಿರ್ತಾರೆ. ಆದರೆ ಈ ಕಾಲದ ವಿಷಯ ನಾನು ಹೇಳ್ತಾ ಇರೋದು, ಮಕ್ಕಳು ಏನೇನೋ ಬೇರೆ ಬೇರೆ ಹವ್ಯಾಸಕ್ಕೆಲ್ಲ ಬಿದ್ದು ಆ ತಂದೆ ಅಜ್ಜರು ಮಾಡಿದಂತಹ ಸಾಧನೆಗೆ ಕಪ್ಪು ಚುಕ್ಕಿ ಆಗುವ ಸಾಧ್ಯತೆಗಳು ಈ ಕಾಲಕ್ಕಿದೆ. ಆದರೆ ಹಿಂದಿನ ಕಾಲಕ್ಕೆ ಹಾಗಿರಲಿಲ್ಲ. ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂದರೆ ತಂದೆ ಮಾಡಿದ ಸಾಧನೆ ಅಜ್ಜ ಮಾಡಿದ ಸಾಧನೆಯನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ತಾ ಇದ್ರು. ಹೆಂಜನಾಯಕ ಕೂಡ ಹಾಗೆ, ಅವನು ಆ ಅಜ್ಜ ಮತ್ತು ತಂದೆಯ ಸಾಧನೆಯನ್ನು ಸ್ಫೂರ್ತಿಯಾಗಿ ತೆಗೆದುಕೊಂಡು ಬಾಲ್ಯದಲ್ಲೇ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸುವುದನ್ನೆಲ್ಲ ಕಲಿತು ಕೊನೆಗೆ ಆತ ಸೇರಿಕೊಂಡಿದ್ದು ಈ ಅಜ್ಜನ ಹಾಗೆ ವಿಜಯನಗರ ಸಾಮ್ರಾಜ್ಯವನ್ನೂ ಅಲ್ಲ, ತಂದೆಯ ಹಾಗೆ ಕೆಳದಿ ಸಾಮ್ರಾಜ್ಯವನ್ನೂ ಅಲ್ಲ, ಬದಲಾಗಿ ಆತ ಸೋದೆ ಸಾಮ್ರಾಜ್ಯಕ್ಕೆ ಸೇರಿಕೊಳ್ತಾನೆ. ಹೆಂಜನಾಯಕ ಅಂದ ತಕ್ಷಣ ಪರ್ಯಾಯವಾಗಿ ನಮಗೆ ನೆನಪಾಗುವಂಥ ಒಂದು ಹೆಸರು ಅಂತಂದರೆ ಅದು ಸೋದೆ ಮನೆತನ. ಯಾಕೆಂತಂದರೆ ಒಂದು ಅವಿನಾಭಾವತ್ವ ಸಂಬಂಧ ಇದೆ. ಹೆಂಜನಾಯಕನಿಗೂ ಸೋದೆ ಅರಸರಿಗೂ ಒಂದು ಅವಿನಾಭಾವತ್ವ ಸಂಬಂಧ ಇದೆ. ನನಗೂ ಕೂಡ ಈ ವ್ಯಕ್ತಿ ಪರಿಚಯ ಆಗಿದ್ದು ನಾನು ಸೋದೆ ಅರಸರ ಬಗ್ಗೆ ಅಧ್ಯಯನ ಮಾಡ್ತಾ ಇರುವ ಸಂದರ್ಭದಲ್ಲೇ. ನಾನೇನು ನನಗೆ ಗೊತ್ತಿರಲಿಲ್ಲ ಸರ್, ಹೆಂಜನಾಯಕ 2007ರವರೆಗೂ ಗೊತ್ತಿರಲಿಲ್ಲ. ಆಕಸ್ಮಿಕವಾಗಿ ತಿಳಿದು ಬಂದದ್ದು. ನಾನು ಸೋದೆ ಅರಸರ ಕೆಲವು ದಾಖಲೆಗಳನ್ನು ತಿರುವು ಹಾಕ್ತಾ ಇರುವ ಸಂದರ್ಭದಲ್ಲಿ ಇಂಥ ಒಬ್ಬ ನಾಯಕನ ಪರಿಚಯ ಆಯಿತು. ಅರೆ, ಇದು ಒಂದು ವಿಶಿಷ್ಟ ವ್ಯಕ್ತಿತ್ವ. ಯಾಕೆ ವಿಶಿಷ್ಟ ವ್ಯಕ್ತಿತ್ವ ಅಂದರೆ ಹೇಳ್ತೇನೆ ಅದನ್ನು. ಸಾಮಾನ್ಯವಾಗಿ ಒಂದು ಸಾಮ್ರಾಜ್ಯದ ಉದಯ ಅಥವಾ ಸ್ಥಾಪನೆ ಅಂತ ಬಂದಾಗ ಸಾಕಷ್ಟು ಜನರ ಹೆಸರುಗಳು ನಮಗೆ ಸಿಗ್ತದೆ. ಪ್ರತಿಯೊಂದು ಸಾಮ್ರಾಜ್ಯಕ್ಕೂ ಒಬ್ಬೊಬ್ಬ ಸ್ಥಾಪಕ ಅಂತ ಇರ್ತಾನೆ ಅಲ್ವಾ. ಆದರೆ ಒಂದು ಸಾಮ್ರಾಜ್ಯ ಪತನ ಆದ ಮೇಲೆ ಪತನ ಆದ ಆ ಸಾಮ್ರಾಜ್ಯವನ್ನು ಮತ್ತೆ ಎತ್ತುಕಟ್ಟಿ ನಿಲ್ಲಿಸಿ ಹಳೆಯ ವೈಭವಕ್ಕೆ ಆ ಸಾಮ್ರಾಜ್ಯವನ್ನು ತೆಗೆದುಕೊಂಡು ಹೋಗುವ ಪ್ರಯತ್ನ ಮಾಡಿದವರು ಬಹುಶಃ ಯಾರೂ ಸಿಗೋದೇ ಇಲ್ಲ ನಮಗೆ ಕರ್ನಾಟಕದ ಇತಿಹಾಸದಲ್ಲಿ. ಅಂಥ ಒಂದು ಪ್ರಯತ್ನ ಮಾಡಿದಂಥ ಧೀಮಂತ ವ್ಯಕ್ತಿ ಅಂತಂದರೆ ಹೆಂಜನಾಯಕ. ಹೆಂಜನಾಯಕ ಯಾಕೆ ವಿಶೇಷ ಅಂದರೆ ಈ ನೆಲೆಯಲ್ಲಿ ಈ ಕಾರಣಕ್ಕಾಗಿ ವಿಶೇಷ. ಯಾಕೆಂತಂದರೆ ಹೈದರಾಲಿಯ ದಾಳಿಯಿಂದ ಸೋದೆ ಅರಸು ಮನೆತನ ಸಂಪೂರ್ಣವಾಗಿ ನೆಲಕ್ಕಚ್ಚಿಬಿಟ್ಟಿತ್ತು, ನಾಶ ಆಗ್ಬಿಡ್ತು, ಅವನತಿ ಆಯಿತು. 1763 ಸಂದರ್ಭದಲ್ಲಿ ಹೈದರಾಲಿ ಸೋದೆಯ ಮೇಲೆ ದಾಳಿ ಮಾಡ್ತಾನೆ. ದಾಳಿ ಮಾಡಿ ಆ ಸಂದರ್ಭದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಂಥ 3ನೇ ಸದಾಶಿವರಾಯ ಹೇಳುವಂಥ ಸೋದೆಯ ರಾಜನನ್ನು ಸೋಲಿಸ್ತಾನೆ ಹೈದರಾಲಿ. ಹೈದರಾಲಿ ನೇರವಾಗಿ ಬರಲಿಲ್ಲ, ಆತನ ದಂಡನಾಯಕ ಅಫ್ಜಲ್ ಖಾನ್ ಇರ್ಬೋದು ಮೋಸ್ಟ್, ಅವನ ಹೆಸರು ಮರ್ತಾ ಇದ್ದೆ ನಾನು. ಅವನ ದಂಡನಾಯಕ ಇಲ್ಲಿಗೆ ಬಂದಿದ್ದ, ಬಂದು ಸೋದೆ ಅರಸು ಮನೆತನದ ಅವನತಿಗೆ ಕಾರಣೀಕರ್ತನಾಗ್ಬಿಟ್ಟ. ಸೋದೆ ಅರಸರು 1535 ಒಂದು ಕಾಲಾವಧಿಯಿಂದ ಅಥವಾ 1555 ಸ್ಪಷ್ಟವಾಗಿ ಇಮ್ಮಡಿ ಅರಸಪ್ಪ ನಾಯಕನಿಂದ 1763 ಸುಮಾರು 8 ಅರಸರಿಂದ ಆಳ್ವಿಕೆ ಮಾಡಿದಂಥ ಒಂದು ಶ್ರೇಷ್ಠ ಮನೆತನ. ವಿಜಯನಗರದ ಸಾಮಂತರಾಗಿದ್ದರೂ ಕೂಡ ಆಡಳಿತ ಮತ್ತು ಕೊಡುಗೆಯಲ್ಲಿ ಶ್ರೀಮಂತವಾದಂಥ ಸಾಧನೆಯನ್ನು ಮಾಡಿದಂಥವರು ಸೋದೆ ಅರಸರು. ಅದರಲ್ಲೂ ವಿಶೇಷವಾಗಿ ಸದಾಶಿವರಾಯ, ಇಮ್ಮಡಿ ಸದಾಶಿವರಾಯ. ಆತ ನೋಡಿ, ನೋಡಿ ಸ್ಥಳೀಯ ಇತಿಹಾಸದ ವಿಶೇಷತೆಗಳು ಇದು. ನಾವು ಸ್ಥಳೀಯ ಇತಿಹಾಸವನ್ನು ಯಾಕೆ ಓದಬೇಕು ಅಂದರೆ ಈ ಕಾರಣಕ್ಕಾಗಿ ಓದಬೇಕು. ಈಗ ಒಂದು ಉದಾಹರಣೆ ಕೊಡ್ತೀನಿ ನಾನು. ಬ್ರಿಟಿಷರನ್ನು ಭಾರತದಲ್ಲಿ ಸೋಲಿಸಿದ ಮೊದಲ ಭಾರತೀಯ ರಾಜ ಯಾರು ಅಂತ ಕೇಳಿದ್ರೆ, ಅಕಾರ್ಡಿಂಗ್ ಟು ಸಿಲೆಬಸ್, ಹೈದರಾಲಿ. ಹಾಂ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿ. ಆದರೆ ಅದು ತಪ್ಪು. ಅದು ತಪ್ಪು ಅಂತ ನಮಗೆ ಗೊತ್ತಾಗುವುದು ಎಲ್ಲಿ ಅಂತ ಕೇಳಿದ್ರೆ, ಸ್ಥಳೀಯ ಇತಿಹಾಸಕ್ಕೆ ಬಂದಾಗ. ಸೋದೆಯ ಅರಸನಾಗಿದ್ದ ಇಮ್ಮಡಿ ಸದಾಶಿವರಾಯ ಬ್ರಿಟಿಷರನ್ನು ಮೊದಲ ಬಾರಿಗೆ ಕಾರವಾರದಲ್ಲಿ ಸೋಲಿಸಿ ಅವರನ್ನು ಅಲ್ಲಿಂದ ಓಡಿಸ್ತಾನೆ. ಇಂಥದ್ದೊಂದು ಅಪೂರ್ವ ದಾಖಲೆ ನಮಗೆ ಸ್ಥಳೀಯ ಇತಿಹಾಸದಲ್ಲಿ ಸಿಗ್ತದೆ. ಹೀಗಾಗಿ ಶ್ರೇಷ್ಠವಾದಂಥ ಕೊಡುಗೆಯನ್ನು ಕೊಟ್ಟಂಥ ಮನೆತನದಲ್ಲಿ ಆ ಮನೆತನ ಅವನತಿಯನ್ನು ಕಂಡ ಮೇಲೆ ಹೆಂಜನಾಯಕ ಅಂಥ ಮನೆತನವನ್ನು ಮತ್ತೆ ಅದರ ಹಳೆ ವೈಭವಕ್ಕೆ ತೆಗೆದುಕೊಂಡು ಹೋಗುವ ಪ್ರಯತ್ನವನ್ನು ಮಾಡಿದಂಥ ವ್ಯಕ್ತಿ. ಆದರೆ
ಅವನು ಆ ಕೊನೆಯ ಅರಸನಾದ ಸೋದೆ ಅರಸನಾದ ಮೂರನೇ ಸದಾಶಿವರಾಯನ ಬಳಿ ಹೋಗಿ ಗೋವಾಕ್ಕೆ ಹೋಗಿ ಅವನಲ್ಲಿ ವಿನಂತಿಸಿಕೊಳ್ತಾನೆ, ನಾವೆಲ್ಲ ಸೇರಿ ಮತ್ತೆ ಅದನ್ನು ಕಟ್ಟೋಣ, ನೀವು ಬನ್ನಿ ಸೋದೆಗೆ ಬನ್ನಿ ಅಂತ ವಿನಂತಿ ಮಾಡಿಕೊಳ್ತಾನೆ. ಆದರೆ ಅದಾಗಲೇ ಸೋತು ಬಿಟ್ಟಿದ್ದಂತಹ ಸದಾಶಿವರಾಯ ಅದು ಆ ಮಾತಿಗೆ ಒಪ್ಪದೆ ಗೋವಾದ ಬಾಂಧವರದಲ್ಲೇ ನೆಲೆಸಿಬಿಡ್ತಾನೆ. ಹೆಂಜೆ ನಾಯಕ ಅಷ್ಟಾದರೂ ಕೂಡ ನಿರಾಶೆ ಆಗಲಿಲ್ಲ. ಆ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಶಿರಸಿ ಘಟ್ಟದ ಮೇಲೆ ಮತ್ತು ಘಟ್ಟದ ಕೆಳಗೆ ಈ ಎರಡೂ ಭಾಗದ ರೈತರ ಜೀವಧ್ವನಿಯಾಗಿ ಹೊರಹೊಮ್ಮುತ್ತಾನೆ. ರೈತರ ವಿಶೇಷವಾಗಿ ರೈತರ ಜೀವಧ್ವನಿಯಾಗಿ ಹೊರಹೊಮ್ಮುತ್ತಾನೆ ಹೆಂಜೆ ನಾಯಕ. ರೈತರ ಸಂಕಷ್ಟ ತುಂಬ ಇತ್ತು ಆ ಕಾಲದಲ್ಲಿ. ಹೀಗಾಗಿ ಒಂದು 1763 ನಂತರ 1799 ಮಧ್ಯದಲ್ಲಿ ಇದು ಮೈಸೂರು ಅರಸರ ಹೈದರಲಿ ಮತ್ತು ಟಿಪ್ಪು ಸುಲ್ತಾನ್ ಇವರಿಬ್ಬರ ಶೋಷಣೆ ಅತಿಯಾಗಿತ್ತು ಉತ್ತರ ಕನ್ನಡದಲ್ಲಿ. 1763 ಪ್ರಾರಂಭ ಆಗಿದ ಆ ಶೋಷಣೆ ಪ್ರಕ್ರಿಯೆ 99 ನಡೆಯಿತು. ಟಿಪ್ಪುವಿನ ಮರಣದವರೆಗೂ ಕೂಡ ತುಂಬ ಶೋಷಣೆ ಮಾಡ್ತಾರೆ ಉತ್ತರ ಕನ್ನಡದ ರೈತರ ಮೇಲೆ. ಅತ್ಯಂತ ಹೆವಿ ಟ್ಯಾಕ್ಸನ್ನು ಇಂಪೋಸ್ ಮಾಡೋದು, ವಿಪರೀತ ಕರವನ್ನು ಹಾಕುವುದು, ಬಹಳ ಹಿಂಸೆಯನ್ನು ಕೊಡ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ರೈತರ ಜೀವಧ್ವನಿಯಾಗಿ ಹೊರಹೊಮ್ಮಿದ ನಾಯಕನಾಗಿ ಹೆಂಜೆ ನಾಯಕ ನಮಗೆ ಕಂಡುಬರ್ತಾನೆ. ಅವರೆಲ್ಲರ ಜೊತೆಗೆ ನಿಂತು ಹೋರಾಟವನ್ನು ಮಾಡ್ತಾನೆ. ನಮಗೆ ಆಶ್ಚರ್ಯ ಆಗ್ಬೋದು, ಆತನ ಬಗ್ಗೆ ಹೇಳ್ತಾ ಹೋದರೆ ಸಾಕಷ್ಟು ವಿಚಾರಗಳಿದೆ. ಹೆಂಜೆ ನಾಯಕ ಟಿಪ್ಪು ಸುಲ್ತಾನನ್ನು ಎದುರಿಸ್ತಾನೆ. ಟಿಪ್ಪು ಸುಲ್ತಾನನ್ನು ಬಹಳ ಅತಿಶಯವಾಗಿ ಹೊಗಳ್ಬಿಟ್ಟಿದ್ದಾರೆ ಈಗ ಈ ಕಾಲದಲ್ಲಿ. ಅವನು ಹೊಂದಿರದ ಸಾಮರ್ಥ್ಯಕ್ಕಿಂತ ಹೆಚ್ಚು ಸಾಮರ್ಥ್ಯಶಾಲಿ ಅಂತ ಬಿಂಬಿಸಿಬಿಟ್ಟಿದ್ದಾರೆ. ಆ ಥರ ಏನು ಇರಲಿಲ್ಲ. ನಾವು ತಲಸ್ಪರ್ಶಿಯಾಗಿ ಹೋಗಿ ನೋಡಿದ್ರೆ ಟಿಪ್ಪು ಸುಲ್ತಾನ್ನ ಮತ್ತೊಂದು ಮುಖವೇ ಅನಾವರಣ ಆಗುತ್ತದೆ. ನಾನು ಆ ವಿಷಯಕ್ಕೇನು ಹೋಗಲ್ಲ, ಅದು ಬೇರೆ ವಿಷಯ ಆಗ್ಬಿಡುತ್ತೆ. ಇಲ್ಲಿ ನಾವು ಹೆಂಜೆ ನಾಯಕ ಮತ್ತು ಟಿಪ್ಪು ಸುಲ್ತಾನ್ ಅಂತ ತೆಗೆದುಕೊಂಡ್ರೆ ಟಿಪ್ಪು ಸುಲ್ತಾನ್ನ ವಿರುದ್ಧ ಬಂಡಾಯ ಹೂಡಿದಂಥ ಒಬ್ಬ ಹೋರಾಟಗಾರ ಆಯಿತ. ಟಿಪ್ಪು ಸುಲ್ತಾನ್ ವಿರುದ್ಧ ಬಂಡಾಯ ಹೂಡುವುದು ಆ ಕಾಲದಲ್ಲಿ ಸಣ್ಣ ಮಾತಾಗಿರಲಿಲ್ಲ. ಯಾಕೆಂತಂದರೆ ಅವನದು ಬಹಳ ದೊಡ್ಡ ಸೈನ್ಯ, ಇವನು ಹೆಂಜೆ ನಾಯಕನದು ಎಂಥ ಸೈನ್ಯ? ಕೆಲವೇ ಕೆಲವು ತನ್ನದೇ ಆದಂಥ ಒಂದು ಆತ್ಮೀಯರನ್ನು ಕಟ್ಟಿಕೊಂಡು ಸೋದೆಯ ಸೈನ್ಯದಲ್ಲಿ ಇದ್ದಂಥ ಕೆಲವರನ್ನ ಇಟ್ಕೊಂಡು ಒಂದು ಸಣ್ಣ ಸೈನ್ಯವನ್ನು ಆತ ಕಟ್ಟಿದ್ದ, ಒಂದು ಪಡೆಯನ್ನು ಕಟ್ಟಿಕೊಂಡಿದ್ದ. ಆದರೆ ಸೈನ್ಯ ಸಣ್ಣದಿದ್ದರೂ ಕೂಡ ಆಶಯ ಉದ್ದೇಶ ಬಹಳ ದೊಡ್ಡದಿತ್ತು. ಅವನ ಶೌರ್ಯದ ಮನೋಸ್ಥಿತಿ ಹೇಗಿತ್ತು ಅಂದರೆ ಸೈನ್ಯ ಇಷ್ಟೇ ಸಣ್ಣದಿದ್ರೇನು, ನಮ್ಮ ಗುರಿ ಬಹಳ ದೊಡ್ಡದಿದೆ ಅಂತ ಟಿಪ್ಪು ಸುಲ್ತಾನ್ನ ವಿರುದ್ಧವಾಗಿ ಎದೆ ಮುಂದೆ ಮಾಡಿಕೊಂಡು ಹೋಗ್ತಾನೆ. ಆತ ಹೋಗಿ ಅವನ ವಿರುದ್ಧ ಬಂಡಾಯ ಹೊಡ್ತಾನೆ. ಟಿಪ್ಪು ಸುಲ್ತಾನ್ ಇವನನ್ನು ಬಹಳ ಹಗುರವಾಗಿ ಪರಿಗಣಿಸ್ತಾನೆ. ಏನು ಇವನೆಲ್ಲ ಯಾರು ಅಂತ ಆ ಹಗುರವಾಗಿ ಪರಿಗಣಿಸಿದ್ದೆ ಅವನಿಗೆ ಮಾರಕ್ಕಾಯಿತು. 3 ಟಿಪ್ಪು ಸುಲ್ತಾನ್ ಇವನ ವಿರುದ್ಧ ತನ್ನ ಮೈಸೂರಿನಿಂದ ಸೈನ್ಯವನ್ನು ಕಳಿಸ್ತಾನೆ. ಕಳಿಸಿದಾಗ 3 ಅವರನ್ನು ಸೋಲಿಸ್ತಾನೆ ಅಂತ ಹೆಂಜೆ ನಾಯಕ. 3 ಸೋಲಿಸ್ತಾನೆ. ಕೊನೆಗೆ ಅವನಿಗೆ ಅರ್ಥ ಆಗತ್ತೆ, ಇಲ್ಲ ನಾನು ತಿಳ್ಕೊಂಡಷ್ಟು ಸುಲಭದಲ್ಲಿ ಇಲ್ಲ ಈ ವ್ಯಕ್ತಿ ಅಂತ ಗೊತ್ತಾಗತ್ತೆ. ಅವನಿಗೆ ಗೊತ್ತಾದ ಮೇಲೆ ಒಂದು ದೊಡ್ಡ ಸೈನ್ಯ ಪಡೆಯನ್ನು ಕಳಿಸ್ತಾನೆ. ಆಗ ಸೋಲನ್ನು ಅನುಭವಿಸಿದ, ಆದರೆ ಸಂಪೂರ್ಣವಾಗಿ ಸೋಲಿಲ್ಲ. ಆಗಲೂ ಕೂಡ ಸೋಲನ್ನು ಅನುಭವಿಸಲಿಲ್ಲ. ಕೊನೆಗೆ ಏನು ಮಾಡ್ದ ಅಂದರೆ ಟಿಪ್ಪು ಸುಲ್ತಾನ ಹೇಡಿತನ ಗೊತ್ತಾಗತ್ತೆ ನಮಗಿಲ್ಲಿ. ಇದು ಬಹಳ ನಮ್ಮ ಕರ್ನಾಟಕದ ಇತಿಹಾಸಕ್ಕೆ ಒಂದು ಮೈಲಿಗಲ್ಲು ಆಗುವ ಸಂಗತಿ ಈಗ ನಾನು ಹೇಳುವಂಥದ್ದು. ಈ ಹೆಂಜೆ ನಾಯಕನ ಶೂರತ್ವ ಅಥವಾ ತನ್ನ ಪ್ರದೇಶದ ಮೇಲೆ ಆತ ಇಟ್ಟುಕೊಂಡಂಥ ಅಭಿಮಾನ ಇಲ್ಲಿ ಹೊರಹೊಮ್ಮುತ್ತದೆ ನೋಡಿ. ಏನು ಮಾಡಿದ ಅಂದರೆ ಟಿಪ್ಪು ಸುಲ್ತಾನ್ ಒಂದು ಹೇಡಿತನವನ್ನು ಮಾಡ್ತಾನೆ. ನೇರವಾಗಿ ಅವನನ್ನು ಸೋಲಿಸಲಿಕ್ಕೆ ಅಸಾಧ್ಯ ಅಂತ ಗೊತ್ತಾದ ಮೇಲೆ ಈ ಹೆಂಜೆ ನಾಯಕನ 2 ಪುತ್ರರನ್ನು ಅಪಹರಿಸ್ಕೊಂಡು ಹೋಗ್ತಾನೆ. ಅಪಹರಿಸ್ಕೊಂಡು ಹೋಗಿ ಮೈಸೂರಿಗೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಅವನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಹೆಂಜೆ ನಾಯಕನನ್ನು. ನೀನು ನಿನ್ನ ಬಂಡಾಯದಿಂದ ಹಿಂದೆ ಸರಿಯಬೇಕು, ಹಿಂದೆ ಸರಿಯದೆ ಹೋದರೆ ನಿನ್ನ 2 ಮಕ್ಕಳನ್ನು ನಾನು ಗಲ್ಲಿಗೇರಿಸ್ತೇನೆ, 2 ಮಕ್ಕಳನ್ನು ಗಲ್ಲಿಗೇರಿಸ್ತೇನೆ. ಈ ರೀತಿಯ ಒಂದು ಬ್ಲ್ಯಾಕ್ ಮೇಲ್ ತಂತ್ರವನ್ನು ಹೇಡಿತನ ಇದು ಹೇಡಿತನವನ್ನು ಪ್ರಯೋಗಿಸ್ತಾನೆ ಟಿಪ್ಪು ಸುಲ್ತಾನ್. ಆವಾಗ ಇವನ ನಡೆ ಇದೆಯಲ್ಲ, ಹೆಂಜೆ ನಾಯಕ ತೋರಿದ ನಡೆ, ಇದು ನಮಗೆಲ್ಲರಿಗೂ ಆದರ್ಶ. ನಮ್ಮ ನಾಡಿಗೆ ಒಂದು ಕೀರ್ತಿಪ್ರಾಯವಾದಂಥ ನಡೆಯನ್ನು ಆತ ಪ್ರದರ್ಶಿಸ್ತಾನೆ. ಬಹುಶಃ ಯಾವ ಅರಸನೂ ಮಾಡದೆ ಹೋದಂಥ ಒಂದು ಸಾಹಸ ಇದು. ಇದು ನಮಗೆ ಹೆಮ್ಮೆಯನ್ನು ತಂದುಕೊಡ್ತದೆ. ಏನು ಮಾಡಿದ ಅಂದರೆ ನೋಡು, ಟಿಪ್ಪು ಸುಲ್ತಾನಾಗಿ ಹೇಳ್ತಾನೆ, ಆತ ಹೇಳಿ ಕಳಿಸ್ತಾನೆ ಪುತ್ರದ ಮುಖೇನ, ನನಗೆ ನನ್ನ ಸ್ವಂತ ಮಕ್ಕಳಿಗಿಂತ ನನ್ನ ನಾಡು ಮುಖ್ಯ, ನನ್ನ ನಾಡು ನನಗೆ ಮುಖ್ಯ. ನೀನು ಮಕ್ಕಳನ್ನು ಏನಾದರೂ ಮಾಡು, ನನ್ನ ನಾಡನಿಂದ ನಾಡಿನ ಕುರಿತಾದಂತಹ ಹೋರಾಟದಿಂದ ಮಾತ್ರ ನಾನು ಹಿಂದೆ ಸರಿಯುವವನಲ್ಲ.
ಈ ಥರದ ಮಾತನ್ನು ಹೇಳಿದಾಗ ಸ್ವತಃ ಟಿಪ್ಪು ಸುಲ್ತಾನ್ ಕೂಡ ಚಕಿತನಾಗ್ತಾನೆ. ಚಕಿತನಾಗಿ ಅವನ ಹೇಳಿತನವನ್ನು ಎಷ್ಟರ ಮಟ್ಟಿಗೆ ಅಂದರೆ ಎರಡು ಇವನ ಹೆಂಜೆ ನಾಯಕನ ಇಬ್ಬರು ಮಕ್ಕಳನ್ನು ಗಲ್ಲಿಗೇರಿಸ್ತಾನೆ. ಅದು ಒಂದು ಕೆಲವು ದಾಖಲೆಗಳಲ್ಲಿ ಸಿಗತ್ತೆ. ಶ್ರೀರಂಗಪಟ್ಟಣದ ಗೇಟಿನ ಎದುರುಗಡೆ ಆ ದುರಂತ ನಡೆಯಿತು ಅಂತ ನನಗೆ ಕೆಲವು ದಾಖಲೆಗಳು ಸಿಕ್ಕಿವೆ. ಇನ್ನೂ ನನಗೆ ಸ್ಪಷ್ಟತೆ ಬರಬೇಕಾಗಿದೆ. ಶ್ರೀರಂಗಪಟ್ಟಣದ ಗೇಟಿನ ಎದುರುಗಡೆ ಹೆಂಜೆ ನಾಯಕನ ಮಕ್ಕಳನ್ನು ನೇಣಿಗೆ ಹಾಕಿದ ಅಂತ ಕೆಲವು ದಾಖಲೆಗಳಲ್ಲಿ ನನಗೆ ಸಿಕ್ಕಿದೆ. ಈ ಇಂಥ ಒಂದು ದುರಂತದ ಬದುಕನ್ನು ಕಂಡಂತಹ ವ್ಯಕ್ತಿ ಹೆಂಜೆ ನಾಯಕ. ನೋಡಿ, ಟಿಪ್ಪು ಸುಲ್ತಾನ್ನ ಬದುಕು ಈ ರೀತಿಯಾದರೆ, ಅಂದರೆ ಅವನ ಜೊತೆಗಿನ ಹೋರಾಟದ ಕತೆ ಈ ರೀತಿಯಾದರೆ, ಕೊನೆಗೆ ಟಿಪ್ಪು ಸುಲ್ತಾನೇ ಪ್ರಾಣ ಬಿಡುವಂಥ ಪರಿಸ್ಥಿತಿ ಬಂತು. ಬ್ರಿಟಿಷರ ವಿರುದ್ಧ ಯುದ್ಧದಲ್ಲಿ ಮೇ 4, 1799 ಟಿಪ್ಪು ಸುಲ್ತಾನ್ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕೊನೆಯ ಉಸಿರು ಎಳಿತಾನೆ. ಅಷ್ಟಾದ ಮೇಲೆ ಇಲ್ಲಿ ಮುಗೀತಾ ಸಮಸ್ಯೆ ಉತ್ತರ ಕನ್ನಡದಲ್ಲಿ ಇಲ್ಲ. ಅಷ್ಟಾದ ಮೇಲೆ ಮತ್ತೊಂದು ಹೊಸ ಸಮಸ್ಯೆ ಪ್ರಾರಂಭ ಆಗತ್ತೆ. ಆ ಸಮಸ್ಯೆಗೆ ಕಾರಣರಾದವರು ಯುರೋಪಿಯನ್ನರು ಅಥವಾ ಬ್ರಿಟಿಷರು. ಹೀಗಾಗಿ ಆ ಬ್ರಿಟಿಷರ ವಿರುದ್ಧ ಕೂಡ ಆತನ ಒಂದು ಹೋರಾಟ ವಿಶೇಷವಾಗಿ ಕಂಡುಬರುತ್ತದೆ. ನಮಗೆ ಬ್ರಿಟಿಷ್ ದಾಖಲೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ 1801 ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಕಾರವಾರ ಶಿರಸಿ ಸೋದೆ ಪ್ರದೇಶದಲ್ಲಿ ಕುದುರೆಯ ಮೇಲೆ ಓಡಾಡಿಕೊಂಡು ಎಕ್ಸ್ಪ್ಲೋರೇಷನ್ ಮಾಡಿದಂಥ ವ್ಯಕ್ತಿ ಬುಕಾನನ್, ಡಾಕ್ಟರ್ ಫ್ರಾನ್ಸಿಸ್ ಬುಕಾನನ್. ಬುಕಾನನ್ನು ಆ ಕೆಲಸಕ್ಕಾಗಿ ವಿಶೇಷವಾಗಿ ವೆಲ್ಲೆಸ್ಲಿ ನೇಮಕ ಮಾಡಿದ್ದ. ನೀನು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉತ್ತರ ಕನ್ನಡ, ಆಗ ಆ ಥರ ಇರಲಿಲ್ಲ, ಸಂಪೂರ್ಣ ಕೇರಳ, ಮಲಬಾರ್, ದಕ್ಷಿಣ ಕನ್ನಡ, ಮಂಗಳೂರು ಮತ್ತು ಶಿರಸಿ ಈ ಭಾಗವನ್ನೆಲ್ಲ ನೀನು ಓಡಾಡಿಕೊಂಡು ಸಮಗ್ರವಾದ ಒಂದು ವರದಿಯನ್ನು ನನಗೆ ಕೊಡಬೇಕು ಅಂತ ವೆಲ್ಲೆಸ್ಲಿ, ಮಾರ್ಕ್ವಿಸ್ ವೆಲ್ಲೆಸ್ಲಿ ಈತನನ್ನು ನೇಮಕ ಮಾಡಿದ್ದ, ಡಾಕ್ಟರ್ ಫ್ರಾನ್ಸಿಸ್ ಬುಕಾನನ್ನು. ಫ್ರಾನ್ಸಿಸ್ ಬುಕಾನನ್ ವರದಿಗಾಗಿ ಬಂದಾಗ ಅವನ ವರದಿಯಲ್ಲಿ ಹೆಂಜೆ ನಾಯಕನ ಬಗ್ಗೆ ಕೂಡ ಬರೀತಾನೆ ಆತ. ಅವನ ವರದಿಯಲ್ಲಿ, ಅವನ ಜರ್ನಿಯಲ್ಲಿ, ಜರ್ನಿಯ ರಿಪೋರ್ಟಲ್ಲಿ ಹೆಂಜೆ ನಾಯಕನ ಬಗ್ಗೆ ಕೂಡ ಬರೀತಾನೆ. ಹೆಂಜೆ ನಾಯಕನನ್ನು ಆತ ರಾಬರ್ ಅಂತ ಕರೀತಾನೆ. ಬ್ರಿಟಿಷರು ರಾಬರ್ ಅಂತಲೇ ಕರೆಯೋದು, ಹೋರಾಟಗಾರನೆಲ್ಲ ರಾಬರ್ ಅಂತಲೇ ಕರೆದಿದ್ದವರು, ಯಾಕೆಂದರೆ ಅವ್ರ ಪರವಾಗಿರಲಿಲ್ವಲ್ಲ, ಹೀಗಾಗಿ ರಾಬರ್ ಅಂತ ಕರೀತಾರೆ. ನಾವೊಂದು ಅರ್ಥ ಮಾಡ್ಕೋಬೇಕು, ಬ್ರಿಟಿಷರು ಯಾರ್ಯಾರನ್ನೆಲ್ಲ ರಾಬರ್ ಅಂತ ಕರೆದಿದ್ದಾರೋ ಅವರೆಲ್ಲ ನೆಲದ ಸಲುವಾಗಿ ಹೋರಾಟ ಮಾಡಿದವರು ಅಂತ ಅರ್ಥ. ಹೀಗಾಗಿ ಹೆಂಜೆ ನಾಯಕನನ್ನು ಕೂಡ ಹಾಗೆ ಕರೆದ್ರು ಅವರು, ಯಾಕೆ ಅಂತಂದರೆ ಹಿ ವಾಸ್ ಅಗೇನೆಸ್ಟ್ ಟು ಬ್ರಿಟಿಷ್, ದಟ್ ಈಸ್ ವೈ. ಹೀಗಾಗಿ ಹೆಂಜೆ ನಾಯಕನ ಕುರಿತಾದಂಥ ಒಂದಷ್ಟು ಮಾಹಿತಿ ನಮಗೆ ಬುಕಾನನ್ ರಿಪೋರ್ಟಲ್ಲೂ ಕೂಡ ಸಿಗ್ತದೆ. ಆತ ಬರೀತಾನೆ, ಅವನು ಸೋದೆಯ ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತದ್ದೆಲ್ಲ ದಾಖಲೆಗಳನ್ನು ಆತ ಬರೀತಾನೆ. ಮತ್ತು ಬ್ರಿಟಿಷರ ವಿರುದ್ಧ ಕೂಡ ಹೋರಾಡ್ತಾನೆ ಹೆಂಜೆ ನಾಯಕ. ಬ್ರಿಟಿಷರು ಕಾರವಾರದಲ್ಲಿ ತಮ್ಮ ಆಧಿಪತ್ಯವನ್ನು ಸಾಧಿಸುವಂಥ ಪ್ರಯತ್ನದಲ್ಲಿದ್ದರಲ್ಲ, ಅಂಥ ಸಂದರ್ಭದಲ್ಲಿ ಅದನ್ನು ತಡೆಗಟ್ಟಿ ಅಲ್ಲಿನ ಜನರ ಒಂದು ರಕ್ಷಣೆಗೋಸ್ಕರ ನಿಂತಹ ವ್ಯಕ್ತಿ ಹೆಂಜೆ ನಾಯಕನೇ. ಒಂದು ಅರ್ಥದಲ್ಲಿ ನೋಡಿದ್ರೆ ಈತನನ್ನು ನಾವು ಸ್ವಾತಂತ್ರ್ಯ ಹೋರಾಟಗಾರ ಅಂತ ಕರಿಬೇಕು. ಆದರೆ ಇತ್ತೀಚಿನ ಕೆಲವು ಬೆಳವಣಿಗೆಗಳು ಏನು, 1857 ಪೂರ್ವದಲ್ಲಿ ಹೋರಾಟ ಮಾಡಿದವರು ಯಾರು ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ ಅಂತ ಹೇಳ್ತಾರಲ್ಲ, ಹೀಗಾಗಿ ಅಲ್ಲಿ ಎಲ್ಲೋ ಒಂದು ಸ್ವಲ್ಪ ಅಡೆತಡೆಗಳಿವೆ. ಆದರೆ ನಮ್ಮ ಭಾವನೆಯಲ್ಲಿ ನಮಗೆ ಸ್ಪಷ್ಟ ಇದೆ, ಈತ ನಮ್ಮ ನೆಲದ ಬಗ್ಗೆ ಹೋರಾಟ ಮಾಡಿದಂಥ ವ್ಯಕ್ತಿ. ಈತನನ್ನು ನಾವು ಯಾವುದೇ ವಿವಾದ ಇಲ್ಲದೆ ನಿರ್ವಿವಾದವಾಗಿ ಈತನನ್ನು ಕೂಡ ನಾವು ಸ್ವಾತಂತ್ರ್ಯ ಹೋರಾಟಗಾರ ಅಂತ ಪರಿಗಣಿಸಲೇಬೇಕು. ಯಾಕೆಂತಂದರೆ ಈತ ತನ್ನ ಸ್ವಾರ್ಥಕ್ಕಾಗಿ ಹೋರಾಟ ಮಾಡಿದವನಲ್ಲ. ಈಗ ಟಿಪ್ಪು ಸುಲ್ತಾನ್ ಹೋರಾಟ ಮಾಡಿದ್ದು ತನ್ನ ಮನೆತನ ಉಳಿಸ್ಕೋಬೇಕು ಅಥವಾ ತನ್ನ ಸಿಂಹಾಸನವನ್ನು ಉಳಿಸ್ಕೊಳ್ಬೇಕು ಅಂತ. ಹೆಂಜೆ ನಾಯಕನಿಗೆ ಸಿಂಹಾಸನ ಇರಲಿಲ್ಲ ರೀ, ಅವನಿಗೆ ಎಲ್ಲ ಸಿಂಹಾಸನ ಇತ್ತು, ಅವನೇನು ರಾಜನ ಅಲ್ಲ, ಅವನು ನಾಡಿನ ಹೋರಾಟಗಾರ. ನಾಡಿನ ಹೋರಾಟಗಾರ ಅರ್ಥ ಏನು, ನಾಡಿನ ಸಲುವಾಗಿ ಆತ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು, ವೈಯಕ್ತಿಕಕ್ಕಾಗಿ ಹೋರಾಟ ಮಾಡಿದ್ದಲ್ಲ ಅವನು. ಹೀಗಾಗಿ ಯಾವ ವಿವಾದವೂ ಇಲ್ಲದೆ, ಯಾವ ಅಡ್ಡಿ ಆತಂಕಗಳೂ ಇಲ್ಲದೆ, ಪ್ರಶ್ನಾರ್ಥಕತೆಗಳೂ ಇಲ್ಲದೆ ನಿರ್ವಿವಾದವಾಗಿ ನಾವು ಆತನನ್ನು ಸ್ವಾತಂತ್ರ್ಯ ಹೋರಾಟಗಾರ ಅಂತ ಕರೆಯಬಹುದು. ಹೀಗಾಗಿ ಬ್ರಿಟಿಷರ ವಿರುದ್ಧ ಕೂಡ ಹೋರಾಟ ಮಾಡಿದಂಥ ವ್ಯಕ್ತಿಯಾಗಿ ಮುಂಚೂಣಿಯಲ್ಲಿ ನಿಲ್ತಾನೆ. ಕೊನೆಗೆ ಆತನ ಸಹಚರರನ್ನೇ ಇಟ್ಟುಕೊಂಡು ಕಾಳಿ ನದಿಯ ದಡದಲ್ಲಿ 1801 ಆತನ ಕೊಲೆ ಆಗತ್ತೆ, ಮರಣ ಆಯಿತು. ಅನ್ಫಾರ್ಚುನೇಟ್ಲಿ ಬ್ರಿಟಿಷರು ಕದ್ದು ಮುಚ್ಚಿ ನಿಂತ್ಕೊಂಡು ಆತನನ್ನು ಗುಂಡು ಹೊಡೆದು ಸಾಯಿಸ್ತಾರೆ. ನೋಡಿ, ಅಂದರೆ ಅವನನ್ನು ಎದುರಿಸುವ ಧೈರ್ಯ ಟಿಪ್ಪುವಿಗೂ ಇರಲಿಲ್ಲ, ಬ್ರಿಟಿಷರಿಗೂ ಇರಲಿಲ್ಲ ಅನ್ನೋದು ಇದರಲ್ಲೇ ಸ್ಪಷ್ಟ ಆಗತ್ತೆ ನಮಗೆ. ಮರದ ಹಿಂದೆ ನಿಂತ್ಕೊಂಡು ಅಡಗಿ ನಿಂತು ಆತನನ್ನು ಸಾಯಿಸ್ತಾರೆ ಬ್ರಿಟಿಷರು, ಅದರ ಅರ್ಥ ಏನು?
ಅವರು ಕೂಡ ಇವನಿಗೆ ಹೆರದರಿದ್ರು ಅಂತಲೇ ಅರ್ಥ. ನೇರವಾಗಿ ಹೊಡೆದು ಸಾಯಿಸಿದ್ದಲ್ಲ, ಅಡಗಿ ನಿಂತು ಹೊಡೆದು ಆತನನ್ನು ಸಾಯಿಸ್ತಾರೆ. ಹೀಗಾಗಿ ಈತನ ಶೌರ್ಯ ಸಾಧನೆಗಳ ಬಗ್ಗೆ ನಾವು ಹೇಳ್ತಾ ಹೋದರೆ ಅನೇಕ ರೋಮಾಂಚಕಾರಿಯಾದಂಥ ಘಟನೆಗಳು ನಮಗೆ ಸಿಗುತ್ತದೆ. ಸರ್, ಇದು ರಂಜನ್ ನಾಯ್ಕ್ ಅವರು, ಅವ್ರ ತಂದೆಯವರು ಅಜ್ಜವರು ಕೆಳದಿ ಕಿಂಗ್ಡಮ್ದಲ್ಲಿ ಇದ್ದರು, ವಿಜಯನಗರ, ಅವರು ಹಿಂದಿನ ಮೂಲ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂದರೆ ಅವರು ಎಲ್ಲಿಂದ ಬಂದರು ಅಂತ? ಹಾಂ, ಇಲ್ಲಿ ಅವರ ಮೂಲ ಅಂತ ತೆಗೆದುಕೊಂಡ್ರೆ ಈ ಕಾರವಾರದ ಕೋಡಿಬಾಗಿ ಏನಿದೆಯಲ್ಲ, ಆ ಪ್ರದೇಶದಿಂದಲೇ ನಮಗೆ ಸಿಗೋದೇ ಬಿಟ್ಟರೆ ಯಾವುದೋ ಒಂದು ಕೆಲವು ದಾಖಲೆಗಳು ಮಹಾರಾಷ್ಟ್ರದಿಂದ ಬಂದರು ಅಥವಾ ಬೇರೆ ರಾಜ್ಯದಿಂದ ಬಂದರು ಹೀಗೆಲ್ಲ ಇದೆ. ಆದರೆ ಇರಬಹುದು, ಸಾಧ್ಯತೆಗಳಿರ್ಬೋದು. ನಮಗೆ ದಾಖಲೆಗಳು ಒದಗಿಸುವುದು ನಮ್ಮ ಉತ್ತರ ಕನ್ನಡದ ಮೂಲವನ್ನೇ, ಅವನು ಯಾವುದೋ ಯಾವುದೋ ಪ್ರದೇಶದಿಂದ ಬಂದದ್ದು ಅಂತ ಅಲ್ಲ. ನಮಗೆ ದಾಖಲೆಗಳು ಪ್ರತಿಪಾದಿಸುವುದೇನು ಅಂತಂದರೆ ಕೋಡಿಭಾಗದ ವಿಷಯವೇ ನಮಗೆ ಸಿಗೋದು. ಕೋಡಿಭಾಗದ ಮುಖೇನವಾಗಿ ಅವರು ಈ ಎಲ್ಲ ಅವರ ತಾತ ತಂದೆಯವರೆಲ್ಲ ಬೇರೆ ಬೇರೆ ಸಾಮ್ರಾಜ್ಯಗಳಲ್ಲಿ ಹೋರಾಟ ಮಾಡಿದವರೇ. ಆ ಒಂದು ಸಂಗತಿಗಳು ನಮಗೆ ಸಿಗ್ತದೆ. ನೋಡಿ, ಅವರ ಒಂದು ಸಂಗತಿ ಏನು ಅಂತಂದರೆ, ಒಂದು ಸಂದರ್ಭದಲ್ಲಿ ಅವನ ಈ ಮೂಲದ ಬಗ್ಗೆ ಹೇಳಬೇಕಂತಂದರೆ ಅವನ ಕುಲಗುರುಗಳು ಇವೆಲ್ಲ ಬರ್ತವೆ, ಅವರ ಕುಲದ ಪೂಜನೀಯ ಸಂಗತಿಗಳೆಲ್ಲ ಬರ್ತದೆ. ಈ ಉಳುವಿ ಕ್ಷೇತ್ರ ಇದೆಯಲ್ಲ, ಯಲ್ಲಾಪುರದ ಸಮೀಪದ ಉಳುವಿ ಕ್ಷೇತ್ರ, ಉಳುವಿ ಕ್ಷೇತ್ರದಲ್ಲಿ ಉಳುವಿ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಹೆಂಜನಾಯಕನ ಒಂದು ಅಪೂರ್ವವಾದ ಘಟನೆ ನಮಗೆ ಇತಿಹಾಸದ ಪುಟದಲ್ಲಿ ಸಿಗ್ತದೆ.